ಮಾಡ್ತಾನೆ ಕಣೋ. ಗೋಪಾಲಣ್ಣಿ ಡಿಕೆ ಜನತಾ ದರ್ಶನ ಮಾಡ್ತಿರ್ತೀವಿ ನೋಡ್ಲಣ್ಣ ಇಲ್ಲಿ. ಏನ್ಲ ಇದು ಆಲ್ರೆಡಿ CM ಆಗಿರೋ ತರ ಕಾಣ್ತೈತಿ. ಇದು ಬೆಂಗಳೂರು ಮಿನಿಸ್ಟರ್ ಕಣ. ಇಡೀ ಕರ್ನಾಟಕಕ್ಕೆ ಸಿದ್ದಣ್ಣ CM ಆದ್ರೆ ಬೆಂಗಳೂರಿಗೆ ಡಿಕೆನೆ CM. ಬೆಂಗಳೂರಲ್ಲಿ ಎಲ್ಲಿ ಏನೇ ಆಗ್ಬೇಕು ಅಂದ್ರೂ ಡಿಕೆನೆ ಕೈ ಹಾಕ್ಬೇಕು. ಸೂಪರ್ ಮಾಮಾ. ನನ್ನ ಪ್ರಕಾರ ಇದೇ ಕಂಡೀಷನ್ನಿನ ಮೇಲೆ DK CM ಕುರ್ಚಿ ಬಿಟ್ಕೊಟ್ಟು ನಾಮಕ ಅವಸ್ಥೆಗೆ DCM ಆಗಿದ್ಕೊಂಡು ಬೆಂಗಳೂರು ಆಳ್ತೈತೇನೋ ಕಂಡ. ಹಂಗ ನೋಡಿದ್ರೆ ಇಡೀ ಕರ್ನಾಟಕನೇ ಒಂದು ತೂಕ ಇದ್ರಿ, ಬೆಂಗಳೂರು ಅದ್ರ ಡಬ್ಬಲ್ ತೂಕ ಆಗಿ ಹೋಯ್ತದಿ. ಮೂಕನ ನಂಗೂ ಹಂಗೆ ಅನ್ನಿಸ್ತೈತಿ. ಇಡೀ ಕರ್ನಾಟಕ ತಗೊಂಡು ಕಿತಾಪತಿ ಮಾಡ್ಕೊಳಕ್ಕಿಂತ ಬೆಂಗಳೂರು ಒಂದ್ ತಗೊಂಡ್ಬಿಟ್ಟು ನೆಮ್ಮದಿಯಾಗಿರೋಣ ಅಂತ ಪ್ಲಾನ್ ಹಾಕಿರಂಗೈತಿ. ನೋಡಿಲ್ಲಿ ಜನಗಳಿಗೂ ಅವಾಜ್ ಬಿಟ್ಕೊಂಡು ದರ್ಶನ ಕೊಡ್ತೈತಿ. ಅಣ್ಣ ನನ್ನ ಮನೆ ನಮ್ಗೆ ಇದು ಮನೆ ಕೊಡಿಸ್ತೀನಿ ಅಂತ 1 ಲಕ್ಷ ಈಸ್ಕೊಂಡವ್ರೆ. BB ಅವರು ಕೊಟ್ಟಿಲ್ಲ. ಆಮೇಲೆ ತಿರುಗಿ ಇದು 200 ಯೂನಿಟ್ 400 ಯೂನಿಟ್ ಅಂತ ಹೇಳ್ತಾವ್ರೆ. ಕರೆಂಟ್ ಬಿಲ್ 2000 ಬರ್ತಾನೆ ಐತೆ. ಆಮೇಲೆ ತಿರುಗಿ ಗೃಹಲಕ್ಷ್ಮಿ 6 ತಿಂಗಳಿಂದ ಗೃಹಲಕ್ಷ್ಮಿ ತಂದಿಲ್ಲ. ಆಮೇಲೆ ತಿರುಗಿ ಸಂತೆ ಸ್ವಲ್ಪ ಹೂಗಳ್ದು ಅದೆಲ್ಲ ಓಡಾಡಕ್ಕಾಗಲ್ಲ. ಇಲ್ಲ ನಾ ಬಂದಿಲ್ಲ ನೋಡಿ, ಮೊಬೈಲ್ ಇಲ್ಲೇ ಇದ್ದೆ. ಹೆಣ್ಮಗಳು ಸುಳ್ಳು ಹೇಳ್ತಾ ಇದ್ದಾಳೆ. ಅಯ್ಯಯ್ಯೋ ಅದ್ ಹೆಂಗ್ ಬಂದಿದೆ? ಜುಲೈ ಕ್ರೆಡಿಟ್ ಆಗಿದೆ ಇರು ನಿನ್ ಫೋನ್ಗೆ. ಇವೆಲ್ಲ ಹಳೆದೆಲ್ಲ ಕತೆ ಹೇಳ್ಬೇಡ ನೀವು. ಗಾಂಧಿ ಜಯಂತಿ ಹಾಕಿರ್ ಮೊನ್ನೆ ತಾನೇ ಹಾಕಿರೋದು. 6 ತಿಂಗಳಿಂದ ಬಂದಿಲ್ಲ ಅಂತ ನಾನೀಗ ಸಸ್ಪೆಂಡ್ ಮಾಡ್ತಿದ್ದೆ ಅದನ್ನ. ಈ ಲಕ್ಷ್ಮಿಗೂ ಬೈತಾ ಇದ್ದೀಗ ಫೋನ್ ಮಾಡ್ಬಿಟ್ಟು ಸಿಗ್ಲಿಲ್ಲ ಫೋನ್ಗೆ. ಇವಮ್ಮ 6 ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ, ಕರೆಂಟ್ ಬಿಲ್ ಬೇರೆ ಬಂದೈತಿ ಅಂತ ಬಂದಿತ್ತು ಕಣ. ಡಿಕೆ ಎಲ್ಲಾನು ಚೆಕ್ ಮಾಡಿ ಸುಳ್ಳೆ ಕೇಳ್ತಾ ಇದೀಯಾ ಅಂತವ ಜೋರ್ ಮಾಡಿ ಕಳಿಸ್ಬಿಡ್ತು. ಇದ್ಯಾರು 50 ವರ್ಷದ ಫ್ರೆಂಡ್ ಸಿಕ್ಕೈತಿ ನೋಡು ಡಿಕೆಗೆ. ಆಯ್ತು ನಡಿ, ಲಾಂಡ್ ಹೊಡಿತೀನಿ. ಪರವಾಗಿಲ್ಲ ಕಂಡ್ಲ, ಹಳೆಯ ಫ್ರೆಂಡ್ನ ಇನ್ನೂ ನೆನಪಲ್ಲೇ ಮಾಡಿಕೊಂಡೈತಿ ನಿಮ್ ಡಿಕೆ. Thank you so much, sir. I'll never forget. I'll keep the name, my house name as your all the names, sir. Thank you so much. ಹಿಂಗೆ ಕಂಡ್ಲ ನಮ್ ಜನ ಒಳ್ಳೆ ಕೆಲಸ ಮಾಡಿದ್ರೆ ಮನೆಯಲ್ಲೇ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತವೆ. ಅವುಗಳ ಸೇವೆ ಮಾಡಿ ಪೂಜೆ ಮಾಡಿಸ್ಕೊಳ್ಳುವಂತ ಲೀಡರ್ಗಳು ಜಾಸ್ತಿ ಬರಬೇಕು ಕಂಡ್ಲೆ. ಎಲ್ಲೋ ಅಪರೂಪಕ್ಕೆ ಇಂಥವೆಲ್ಲ ಆಯ್ತವೆ ಕಂಬುಳಣ್ಣ. ಆ ಕಾಲದಲ್ಲಿ ಕುಮಾರಣ್ಣ ಹಿಂಗೆ ಜನತಾ ದರ್ಶನ ಗ್ರಾಮ ವಾಸ್ತವ್ಯ ಅಂತ ಮಾಡಿ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಿತ್ತು ಕಣ. ಅದಾದ್ಮೇಲೆ ಯಾಕೋ ಯಾರು ಅಂತ ಬರಲೇ ಇಲ್ಲ. ಅಂತ ಕೆಲ್ಸನ ಕುಮಾರಣ್ಣನೇ ಮತ್ತೆ ಮಾಡಕ್ಕಾಯ್ತಿಲ್ಲ ಅಂದ್ಮೇಲೆ ಯಾರು ಬಂದೇನು ಮಾಡ್ತಾರೆ ನಡ್ಲ. ಜಾಸ್ತಿ ಕನಸು ಕಾಣೋದು ಬೇಡ ಕಣಪ್ಪ. ಶಿವನಿ ಶಂಭುಲಿಂಗ.